ಕುಮಾರ್ ಅವರ ಮಾಮಯ್ಯನ ಮಗನಿಗೆ, ಅವರು ಕೂಡ ಚಲನಚಿತ್ರ ನಟರು, ಉತ್ತಮ ನಟನೆಗೆ ಹೆಸರಾಗಿದ್ದಂಥವರು. ಮತ್ತು ಸ್ಪಂದನ ಕೂಡ ಭಾಳ ಚಿಕ್ಕ ವಯಸ್ಸು ಹಾರ್ಟ್ ಅಟ್ಯಾಕ್ ಆಗಿ ನಿರ್ಧನ ಹೊಂದಿರತಕ್ಕಂಥದ್ದು ಎರಡೂ ಕುಟುಂಬಗಳಿಗೆ ಒಂದು ದೊಡ್ಡ ಆಘಾತ ಅಂತ ಹೇಳಿದರೆ ತಪ್ಪಾಗಲಾರ್ದು. ಈ ಸಂದರ್ಭದಲ್ಲಿ ಎರಡೂ ಕುಟುಂಬಗಳಿಗೆ ಅವರ ಅಗಲಿಕೆಯನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥಿಸ್ತೀನಿ. ಅಂತಿಮ ಸಂಸ್ಕಾರದ ವಿಚಾರವಾಗಿ ಸರ್ಕಾರದಿಂದ ಯಾವುದಾದ್ರೂ ಸಹಕಾರವನ್ನು ನೀಡುವಂಥದ್ದು ಏನಾದ್ರು ನಡೀತಾ ಇದೆಯಾ, ಏನಾದ್ರು ಮಾತುಕತೆ ಎಲ್ಲ ಮಾಡಿದ್ದಾರೆ ಸರ್ಕಾರ? ನಾನು ಈಗ ಮಾತಾಡ್ತೀನಿ, ಗೃಹ ಮಂತ್ರಿಗಳ ಹತ್ರ ಮಾತಾಡ್ತೀನಿ. ಅಂದರೆ ಮೆರವಣಿಗೆ ಹೋಗೋದಾರಿ ಎಲ್ಲ ಆಗುವಂಥ ವ್ಯವಸ್ಥೆ ಇರ್ಬೋದು ಅಥವಾ ಹರಿಪ್ರಸಾದ್ ಅವರು ಇದ್ದಾರೆ, ವಿಧಾನ ಪರಿಷತ್ ಸದಸ್ಯರು, ಅವರೆಲ್ಲ ಮಾತಾಡಿರ್ತಾರೆ ಮಾತಾಡಿರ್ತಾರೆ ಎಲ್ಲ ರೀತಿ ಸಹಕಾರ ಇದ್ದೇ ಇರುತ್ತೆ. ಇದಿಷ್ಟು ಸಚಿವ ರಾಮಲಿಂಗ್ ರೆಡ್ಡಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರ್ ಜೊತೆ ರಕ್ಷಾ ಯಶ್ ನಡೆಸೋಣ. ಮಿಸ್ ಬೆಂಗಳೂರು ಕುಳಿ ಮಗು ಶೌರ್ಯ ಮುರಳಿ ಅವರು ಒಟ್ಟು ಅಣ್ಣರ ಕುಟುಂಬ. ಇನ್ನು ಇವಾಗಲೇ ನಮಗಿನ್ನು ಒಂದ್ಸರಿ ಪುನೀತ್ ಸರ್ದು ಮತ್ತು ನಮ್ಮ ಸಂಚಾರಿ ವಿಜಯ್ದು ಚಿರಂಜೀವಿ ಸರ್ ಜೊತೆ ನೆನೆಸ್ಕೊಂಡ್ರೆ ಇನ್ನೂ ನಾವು ನಮಗೊಂದು ಸೀರೀಸ್ ಅದೇ ಹೇಳ್ತೀವಲ್ಲ ಸೀರೀಸ್ ಅಂತ, ಆ ಸೀರೀಸ್ ಹೋಗಿ ನಮಗೆ ಬಂದು ಆಗ್ಬಿಡದ. ಇದೊಂಥರ ನೋವಿನ ಮೆರವಣಿಗೆ ನೋಡೋಕೆ ಆಗ್ತಿಲ್ಲ. ಭಾಳ ಚಿಕ್ಕ ವಯಸ್ಸು, ಆ ಜೋಡಿನ ನೋಡಿ ಖುಷಿ ಪಡ್ತಿದ್ರು. ನಮ್ಮ ಅಕಾಲ ಆದರೆ ಯಾರಿಗೇ ಆಗಲಿ ಹೇಳ್ತೀನಿ ಕೇಳಿ, ಯಾವುದೋ ಸುಮ್ಮನೆ ಹಂಗೆ ಆಗ ಅಕಾಲದವ್ರಿಗಾದರೆ ಅದಂಗೆ ಇನ್ನು ನಮ್ಮ ಕುಟುಂಬದಲ್ಲಿ ಆದರೆ ನಾವು ಅಯ್ಯೋ ಯಾಕಪ್ಪ ಎಲ್ಲರಿಗೂ ಅಕಾಲ 30-45 ಈ ವರ್ಷಕ್ಕೆ ಹಿಂಗೆ ಹಿಂಗೆ ಮಾಡ್ತಿದ್ಯಲ್ಲ ಹೆಂಗೆ ತಡ್ಕೊಳ್ಳೋದು ಇನ್ನು ಅಷ್ಟೇ ದೇವ್ ನಾನು ಸಾಕು ಮಾಡಿಸೋ. ಹೌದಪ್ಪ ಹೌದು. ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.